ಪಾಡ್ಕಾಸ್ಟ್ ತನಿಖೆ ಚುರುಕುಗೊಂಡಿದೆ. ರಾಮೇಶ್ವರಂ ಕೆಫೆಗೆ ಎನ್ಐಎ ಟೀಮ್ ಭೇಟಿ ನೀಡಿತು, ಪರಿಶೀಲನೆ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಶಂಕಿತನ ಓಡಾಟ, ಬಾಂಬ್ ಇಟ್ಟಿದ್ದ ಸ್ಥಳಗಳಲ್ಲಿ ತಲಾಶ್ ನಡೀತಾ ಇದೆ. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕುಗೊಂಡಿದೆ. ರಾಮೇಶ್ವರಂ ಕೆಫೆಗೆ ಎನ್ಐಎ ಟೀಮ್ ಭೇಟಿ ನೀಡಿದ್ದು, ಸ್ಥಳದಲ್ಲಿ ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಶಂಕಿತ ಓಡಾಡಿದ್ದಂತಹ ಜಾಗ, ಆತ ಎಂಟ್ರಿ ಕೊಟ್ಟಿದ್ದು, ಆತ ತಿಂಡಿ ತಗೊಂಡು ಹೊರಗಡೆ ಬರ್ತಾ ಇರುವಂತಹ ಫೋಟೋ ಕೂಡ ಲಭ್ಯ ಆಗಿತ್ತು. ಅದಾದ ನಂತರ ಆತನ ಓಡಾಟ ಹೇಗಿತ್ತು, ಆತ ತಂದಿದ್ದಂತಹ ಬ್ಯಾಗ್ ಆತ ಎಲ್ಲಿ ಡ್ರಾಪ್ ಮಾಡಿದ್ದ, ಹೇಗೆ ಎಸ್ಕೇಪ್ ಆದ, ಇವೆಲ್ಲದರ ಬಗ್ಗೆ ಪರಿಶೀಲನೆಯನ್ನ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಹೆಚ್ಎಲ್ ಇನ್ಸ್ಪೆಕ್ಟರ್ ನಿಂದ ಅಧಿಕಾರಿಗಳು ಒಂದಷ್ಟು ಮಾಹಿತಿಯನ್ನ ಪಡೆದಿದ್ದಾರೆ. ಎಲ್ಲ ಆಯಾಮಗಳಲ್ಲೂ ಕೂಡ ಎನ್ಐಎ ಟೀಮ್ ತನಿಖೆಯನ್ನ ನಡೆಸ್ತಾ ಇದೆ. ಎನ್ಐಎ ಟೀಮ್ ರಾಮೇಶ್ವರಂ ಕೆಫೆಗೆ ಭೇಟಿ ನೀಡಿದ್ರು, ಅಲ್ಲಿ ಪರಿಶೀಲನೆಯನ್ನ ನಡೆಸಿದ್ರು. ಶಂಕಿತನ ಓಡಾಟ, ಬಾಂಬ್ ಇಟ್ಟಿದ್ದ ಸ್ಥಳ, ಈ ಎಲ್ಲಾ ಜಾಗದ ಪರಿಶೀಲನೆಯನ್ನ ನಡೆಸಲಾಯಿತು. ಬಾಂಬ್ ಬ್ಲಾಸ್ಟ್ ಆಗಿದ್ದಂತಹ ಜಾಗ, ಶಂಕಿತ ಓಡಾಡಿದ್ದಂತಹ ಜಾಗ, ಈ ಎಲ್ಲಾ ಸ್ಥಳಗಳ ಪರಿಶೀಲನೆಯನ್ನ ಅಧಿಕಾರಿಗಳು ನಡೆಸಿದ್ರು. ಹೆಚ್ಎಲ್ ಇನ್ಸ್ಪೆಕ್ಟರ್ ಕೂಡ ಇದ್ರು, ಅವರಿಂದ ಅಧಿಕಾರಿಗಳು ಒಂದಷ್ಟು ಮಾಹಿತಿಯನ್ನ ಪಡೆದಿದ್ದಾರೆ. ರಾಮೇಶ್ವರಂ ಕೆಫೆಯಲ್ಲಿ ಆದಂತಹ ಬ್ಲಾಸ್ಟ್ ಇಡೀ ರಾಜ್ಯವನ್ನೇ ಬೆಚ್ಚಿ ಬೆಳೆಸಿತ್ತು. ಈ ಪ್ರಕರಣದ ತನಿಖೆ ಈಗ ಬಹಳಷ್ಟು ಚುರುಕಾಗಿ ನಡೀತಾ ಇದೆ. ಮತ್ತೊಂದು ದೃಶ್ಯದಲ್ಲಿ ಕೆಫೆಗೆ ಶಂಕಿತನ ಎಂಟ್ರಿ ಹೇಗಾಯ್ತು ಅನ್ನೋದರ ದೃಶ್ಯವನ್ನ ನೋಡ್ತಾ ಇದ್ರಿ. ಮುಖ ಕಾಣಬಾರದು ಅಂತ ಮಾಸ್ಕ್ ಹಾಕಿದ್ದ, ಜೊತೆಗೆ ಗ್ಯಾಪ್ ಅನ್ನ ಧರಿಸಿದ್ದ, ಕೈಯಲ್ಲಿ ಒಂದು ಬ್ಯಾಗ್ ಇದೆ. ನೇರವಾಗಿ ಕೌಂಟರ್ ಬಳಿ ಹೋಗಿ ತಿಂಡಿ ತಗೊಂಡು, ತಿಂಡಿ ತಿನ್ನೋ ನೆಪದಲ್ಲಿ ಬ್ಯಾಗ್ ಅನ್ನ ಡ್ರಾಪ್ ಮಾಡಿದ್ದ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ಈಗ ಈ ಪ್ರಕರಣದ ತನಿಖೆ ಚುರುಕುಗೊಂಡಿದೆ, ಎನ್ಐಎ ಟೀಮ್ ರಾಮೇಶ್ವರಂ ಕೆಫೆಗೆ ಭೇಟಿ ನೀಡಿ ಅಲ್ಲೊಂದಷ್ಟು ಪರಿಶೀಲನೆಯನ್ನ ನಡೆಸಿದ್ರು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಮೇಶ್ವರಂ ಕೆಫೆಯಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಹೇಳೋದಾದ್ರೆ, ಶ್ವೇತಾ, ಖಂಡಿತವಾಗಿ ಕೂಡ ಹೌದು. ಅಂದ್ರೆ ಇವತ್ತು ಏನೋ ಎನ್ಐಎ ಅಧಿಕಾರಿಗಳು ಅಧಿಕೃತವಾಗಿ ಈಗಾಗಲೇ ಸಿಸಿಬಿಯಿಂದ ಇರೋ ಪ್ರಕರಣವನ್ನ ವರ್ಗಾವಣೆ ಮಾಡ್ಕೊಂಡಿರ್ತಕ್ಕಂಥ ಸದ್ಯ ಈಗಾಗಲೇ ರಾಮೇಶ್ವರಂ ಕೆಫೆಯಲ್ಲಿ ಸಾಕಷ್ಟು ಮಾಹಿತಿಗಳನ್ನ ಕೂಡ ಕಲೆ ಹಾಕೊಂಡೋಗಿರ್ತಕ್ಕಂಥ ಸದ್ಯ ರಾಮೇಶ್ವರಂ ಕೆಫೆ ಬಳಿ ಇರ್ತಕ್ಕಂಥದ್ದು ನಮ್ಮ ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತೇವೆ. ಈ ಒಂದು ರಾಮೇಶ್ವರಂ ಕೆಫೆ ಏನಿದೆ, ಇಲ್ಲಿರ್ತಕ್ಕಂಥ ಸ್ಥಳೀಯ ಠಾಣಾಧಿಕಾರಿಯ ಬಳಿ ಒಂದಷ್ಟು ಮಾಹಿತಿಗಳನ್ನ ಈಗಾಗಲೇ ಎನ್ಐಎ ಅಧಿಕಾರಿಗಳು ಮಾಹಿತಿಯನ್ನು ಕಲೆ ಹಾಕೊಂಡ್ರು. ಪ್ರಮುಖವಾಗಿ ಎಲ್ಲಿ ಬ್ಲಾಸ್ಟ್ ಆದಂಥ ಸ್ಥಳ ಯಾವುದು, ಹೇಗಾಯಿತು, ಮತ್ತು ಅದರ ಇಂಪ್ಯಾಕ್ಟ್ ಹೇಗಿದೆ, ಮತ್ತು ಯಾವ ರೀತಿ ಬಂದರು ಅನ್ನೋದನ್ನು ಕೂಡ ಏನು ಎನ್ಐಎ ಅಧಿಕಾರಿಗಳು ಕೇಳ್ಕೊಂಡಿರ್ತಕ್ಕಂಥ ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿದ್ದಂತಹ ಠಾಣಾಧಿಕಾರಿ ಕೂಡ ಒಂದಷ್ಟು ಸ್ಪಷ್ಟವಾದಂಥ ಮಾಹಿತಿ ಅಂದರೆ ಏನೆಲ್ಲ ಆಯಿತು ಘಟನೆಯಲ್ಲಿ, ಅಂದರೆ ಕೌಂಟ್ರಿಂದ ಹೇಗೆ ಬರ್ತಾನೆ, ಕೌಂಟ್ರಿಂದ ಬಂದು ಎಲ್ಲಿ ಫುಡ್ಡನ್ನು ತೆಗೆದುಕೊಳ್ತಾನೆ, ಅದಾದ ನಂತರ ಎಲ್ಲಿ ಒಂದು ಸ್ಫೋಟಕ ವಸ್ತುವನ್ನು ಇಡ್ತಾನೆ ಅನ್ನೋದನ್ನು ಕೂಡ ಸ್ಪಷ್ಟವಾದಂಥ ಮಾಹಿತಿ ಈಗಾಗಲೇ ಎನ್ಐಎ ಅಧಿಕಾರಿಗಳಿಗೆ ಕೊಟ್ಟಿರ್ತಕ್ಕಂಥ ಸದ್ಯ ಈಗಾಗಲೇನು ಸಿಸಿಬಿ ಅಧಿಕಾರಿಗಳಿಂದ ಕಂಪ್ಲೀಟ್ ಮಾಹಿತಿಗಳನ್ನ ಜೊತೆಗೆ ದಾಖಲೆಗಳನ್ನ ಎಲ್ಲವೂ ಕೂಡ ತಮ್ಮ ಬಳಿಗೆ ಟ್ರಾನ್ಸ್ಫರ್ ಅನ್ನು ಮಾಡಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಮಾಹಿತಿ ಇರುವಂತ ಹಿನ್ನೆಲೆ ಸ್ಥಳಕ್ಕೆ ಬಂದು ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕೊಂಡೋಗಿದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಸ್ಫೋಟಕ ವಸ್ತುಗಳನ್ನ ಏನಲ್ಲಿ ಬಿದ್ದಿರ್ತಕ್ಕಂಥ ವಸ್ತುಗಳನ್ನಿತ್ತೆ ಆ ವಸ್ತುಗಳನ್ನ ಕೂಡ ರಿಮೂವ್ ಮಾಡಿಲ್ಲ. ಯಾಕಂದ್ರೆ ಎನ್ಐಎ ಅಧಿಕಾರಿಗಳಿಗೆ ಕೇಸ್ ವರ್ಗಾವಣೆ ಆಗಿರುವಂತ ಹಿನ್ನೆಲೆಯಲ್ಲಿ ಆ ಒಂದು ಸ್ಫೋಟಕ ಯಾವ ಮಾದರಿಯಲ್ಲಿತ್ತೆ ಮತ್ತು ಹೇಗಿರುತ್ತೆ ಅನ್ನೋದನ್ನು ಕೂಡ ಪತ್ತೆ ಮಾಡಲಿಕ್ಕೆ ಅನುವಾಗುತ್ತೆ ನಿಟ್ಟಲ್ಲಿ ಕೂಡ ಇನ್ನ ಈ ಒಂದು ರಾಮೇಶ್ವರಂ ಕೆಫೆಯನ್ನ ಮಾಲೀಕರಿಗೆ ಏನು ಒಪ್ಪಿಸಿಲ್ಲ. ಸದ್ಯ ಒಳಭಾಗದಲ್ಲಿ ಈಗಾಗಲೇ ಏನೋ ಒಂದಷ್ಟು ಪರಿಶೀಲನೆ ಮಾಡಿರ್ತಕ್ಕಂಥದ್ದು, ಅಂದರೆ ಆ ಸ್ಥಳದಲ್ಲಿ ಇಂಪ್ಯಾಕ್ಟ್ ಹೇಗಿದೆ, ಅಂದರೆ ಅದರ ಪ್ರಭಾವ ಹೇಗಿತ್ತು ಅನ್ನೋದನ್ನು ಕೂಡ ಪರಿಶೀಲನೆ ಮಾಡಿ ಹೋಗಿರ್ತಕ್ಕಂಥ ಎನ್ಐಎ ಅಧಿಕಾರಿಗಳು ಸೀದಾ ಕಚೇರಿಗೆ ಹೋಗಿದರೆ ಒಂದಷ್ಟು ದಾಖಲೆಗಳನ್ನು ಸಿಸಿಬಿ ಬಳಿ ಇರ್ತಕ್ಕಂಥ ಸಿ ಸಿ ಟಿ ವಿಗಳಿರ್ಬೋದು, ಜೊತೆಗೆ ಏನು ಸಿ ಡಿ ಆರ್ಗೆ ಹಾಕೊಂಡಿದ್ರು ಅದೆಲ್ಲವನ್ನ ಕೂಡ, ಮತ್ತು ಜೊತೆಗೆ ದಾಖಲೆಗಳೇನೇನು ಕಲೆಕ್ಟ್ ಮಾಡಿದ್ರು ಇದೆಲ್ಲವನ್ನ ಕೂಡ ತಮ್ಮ ವಶಕ್ಕೆ ಪಡೆಯುವಂಥ ಸಾಧ್ಯತೆ ಪಡ್ಕೊಂಡು ನಂತರ ತನಿಖೆಯನ್ನು ಮುಂದುವರಿಸ್ತಾರೆ. ಶ್ವೇತಾ, ಎಸ್ ಥ್ಯಾಂಕ್ ಯು ಮಂಜುನಾಥ್, ನಿಮ್ಮ ಡೀಟೇಲ್ಸ್ಗೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.